ನಿಮ್ಮನ್ನು ನೆಟ್ಟಿನಿಂದ ಹೊಡಿತಾರೆ. ಎಚ್ಚರದಿಂದ ಮಾತನಾಡು. ಎಚ್ಚರ ಮಾತನಾಡಿದ್ರೆ ಬೆಚ್ಚಿ ಬಿಡುತ್ತೇನೆ ತಿಳ್ಕೊಂಡೇನು ಬಂಡ ಪಟ್ಟಿಯ ಮಗನೇ. ಹೇ ಮರಿಗುಡಿ, ಈ ಕಿಸೋಯಗಳನ್ನು ಮೈ ಚರ್ಮ ಬೆಚ್ಚಿ ಬಿಡುವವರೆಗೂ ಬಾರಿಸು. ನಮ್ಮ ದನಿಯ ಮನೆಗೆ ಬಂದು ನಮಗೆ ಸಿಕ್ಕಂತ ಮಾತನಾಡುವ ಸಕ್ಕಿನ ಪುಣ್ಯ ಕೂತಾಳ ಮಗನೇ. ಗೌಡ್ರ, ನನಗೆ ಸಿಟ್ಟು ಬಂತ ಸಿಟ್ಲು ಹೊಡೆದಾಗ ಹೊಡಿತೀನಿ ನನ್ನ ಮಗನ. ಒಂದ್ ಕೈ ನೋಡ್ತೀನಿ ತಡ್ರಿ, ನಾನು ಹಿಡ್ಕೊರಿ. ಇದು ನಾನು ಚಟ್ನಿ ಖಾಲಿ ಮಾಡ್ತೀನಿ. ಯಪ್ಪ ಸಾವ್ಕಾರ, ಆ ನನ್ನ ಮಗನ್ ನೀರೇ ಇಳಿಸ್ಬಿಟ್ಟಿನ್ರಿ ಅಪ್ಪ. ನೀವ ನೋಡ್ತೀರಿ ಆ ನನ್ನ ಮಗನಿನ್ನ. ಏನ್ ಈ ಘಟ ನಾಲ್ಕರಣ ಮಕ್ಕಳ್ರ, ಈ ರೈತರನ್ನ ಕಟ್ಟಿ ಹಾಕಿ ನಟ್ಟಿಸಿದರೆ ನೀವೇನು ರೌಡಿಗಳ ವೇಸ್ಟ್ ಬಾಡಿಗಳೇ. ಕಟ್ಟಿ ಹಾಕಿದ ಹಾಕೊಂಡು ಪಿಚ್ಚು ನೋಡ್ರು ರೊಚ್ಚಿಗೆ ಈ ರೈತ ನಿಮ್ಮೆಲ್ಲರನ್ನು ಕೊಚ್ಚಾಗುತ್ತಾನೆ. ಈ ರೈತನ ರಾಜ್ಯದಲ್ಲಿ ಏ ಮರಿಗುಡಿ, ಈ ಕೆಟ್ಟ ಸೂಳೆ ಮಗನನ್ನ ಸುಡಲಿಕ್ಕೆ ನಮ್ಮ ತೋಟದಲ್ಲಿ ಕಟ್ಟಿಗೆ ಗೂಡನ್ನು ಕಟ್ಟಿಕೊಂಡು ಸುಟ್ಟು ಬಿಡೋಣ. ಆಯ್ತ್ರಿ ಅಪ್ಪ, ಸಟ್ನ ಹೊತ್ಕೊಂಡ್ಬರ್ರಿ ಈ ಮಗನ್ನ. ಹಣ ನಿಂತೋಡಿ ಊರಾಗಿನ ಜನ. ಧರ್ಮ್ಯ, ಇನ್ನೂ ನಿನ್ನ ಸೊಕ್ಕು ಅಡಗಿದಂತೆ ಕಾಣುವುದಿಲ್ಲ. ನಿನ್ನ ಸೊಕ್ಕು ಅಡಗಬೇಕಾದರೆ ನಾನು ತಕ್ಕ ಶಿಕ್ಷೆ ನೀಡಲೇಬೇಕು. ಸಾಕು ನಿಲ್ಲಿಸುಗೌಡ ನಿನ್ನ ಸೂರತನದ ಶೌರ್ಯವನ್ನು. ಇನ್ನೊಂದು ರೇಟು ನನ್ನ ಅಣ್ಣನಿಗೆ ಬರೆದಿದ್ದೇ ಆದರೆ ಇದೇ ಗಜೇಂದ್ರ ಗಂಡು ಕೊಡಲಿ ನಿನ್ನ ಕೊರೆಗೆ ಬಿದ್ದಿದ್ದು ಎಂದು ತೋದಿಕೋ. ಏ ಗಜೇಂದ್ರ, ಗರ್ಭದಿಂದ ಗಂಡು ಬರಲು ಎತ್ತಿದರೆ ನಾವೇನು ಸಂಘಗಳಲ್ಲಿ ತಿಳಿದುಕೊಂಡ್ರು ಆ ಬಾಂಡ ಬಡ್ಡಿಯ ಮಗನೇ. ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಇದೇ ಮಣ್ಣಲ್ಲಿ ಹಾಕಿ ಬಿಡುತ್ತೇನೆ. ಇದೇ ಮನೆಯಲ್ಲಿ ಚಿನ್ನ ಬೇರೆ ಊಟ ಹಾಕಲು ಬಂದರೆ ನಿನ್ನ ಕಣ್ಣು ಕಿತ್ತು ಕೈಯಲ್ಲಿ ಕೊಟ್ಟು ಇದೇ ನಮ್ಮೂರ ಜಾತ್ರೆಯಲ್ಲಿ ಭಿಕ್ಷೆ ಬೇಡಲು ಹತ್ತದಿದ್ದರೆ ನನ್ನ ಹೆಸರು ನೋಡಲು ರಾಜ್ಯದಲ್ಲಿ ಗರ್ಜಿಸಿದ ಗಜೇಂದ್ರನೇ ಅಲ್ಲ. ಗಜೇಂದ್ರ, ನಾನೇ ಕಂಡೆಂದು ಹಾರಾಡಬೇಡ. ಹಾರಾಡಿತಾ ಆದರೆ ನನ್ನ ಗುಂಡಿಗೆ ಬೆಳೆಯಬಹುದು ಖಂಡಿತ. ಗೌಡ, ನಾನೇ ಪುಂಡನೆಂದು ಬಂಡಗನ ತೋರಿಸಬೇಡ. ಗುಂಡು ಹಾಕಲು ಬಂದರೆ ನಿನ್ನ ಬಂದೂಕಿನ ಮುಷ್ಟಿಯನ್ನು ಮುರಿದು ಹಾಕಿ ನಿಮ್ಮೆಲ್ಲರನ್ನು ಮಟ್ಟ ಹಾಕದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ. ತಮ್ಮ ಗಜೇಂದ್ರ, ಇದು ನಮ್ ಗೌಡ್ರ ಮನೆ ಆಯ್ತು ತಮ್ಮ. ನಿಮ್ಮಂತ ಎಷ್ಟೋ ಜನ ಮಟ್ಟ ಹಾಕಿದಂತ ಬಂದ ಎಷ್ಟೋ ಜನ ನಮ್ಮ ಗೌಡ್ರ ಮನ್ಯಾಗ ಚಟ್ಟ ಕಟ್ಟಿಸ್ಕೊಂಡು ಹೋಗ್ಯಾರ ತಮ್ಮ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಪ್ಪ ತಮ್ಮ. ಸುಮ್ಮನೆ ಹೋಗಲು ಬಂದಿಲ್ಲ ಶಕ್ತಿ. ಕಟ್ಟಿ ಹಾಕಿದ ನನ್ನ ಅಣ್ಣನನ್ನು ಬಿಡಿಸಿಕೊಂಡು ಹೋಗುವುದಕ್ಕಾಗಿ ಬಂದಿದ್ದಾನೆ ಈಗ ಚಂದ್ರ. ಸುಮ್ಮನೆ ಬಿಟ್ಟರೆ ಸರಿ, ಇಲ್ಲದಿದ್ದರೆ ಹಾರಿ ಹೋಗುವುದು ನಿಮ್ಮ ಪ್ರಾಣಮಾಯ. ಯಪ್ಪ ಸಾವುಕಾರ, ಸಟ್ಟು ಬಿಟ್ಬಿಟ್ರಿ ಯಪ್ಪ ನನ್ ಅವನ. ಇಲ್ಲಾಂದ್ರೆ ನಮ್ಮನ್ನ ಮಾಡ್ತಾನ ಇವತ್ ಸಪಾಟ.
ಲೇ ರಾಜ ಬೆಚ್ಚಿ ಬಿಡು ಆ ಬಡವನನ್ನು. ಆಯ್ತು ಮಿತ್ರ, ಈಗಲೇ ಬಿಚ್ಚಿ ಬಿಡುತ್ತೇನೆ. ಲೇ ಲೇ ದುಷ್ಟ ಗೌಡ, ಮತ್ತೆ ನನ್ನ ಮನೆತನದ ಮೇಲೆ ನ್ಯಾಯ ಮಾಡಿದ್ದೇ ಆದರೆ ಇದೇ ಈಗ ಜನರ ಗಂಡು ಕೊಡಲಿಂದ ನಿನ್ನ ರುಂಡ ಹಾರಿಸಬೇಕಾಗುತ್ತದೆ. ಎಚ್ಚರ ಅಣ್ಣ, ನಡೆ ಹೋಗೋಣ. ಹೋಗೋಣ. ಚಂದೇ ಶಿವ ಚಂದೇ ಶಿವ ಶಿವ ಚಂದೇ